ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಕೊಕಟ್ನೂರು ಗ್ರಾಮ ಅನ್ನತಕ್ಕಂಥ ಒಂದು ಊರಲ್ಲಿ ಏನು ಚಿರಕಾಲುವೆ ನಿರ್ಮಾಣ ಆಗ್ತಾ ಇದೆ. ಆ ಚಿರಕಾಲುವೆ ಸರ್ಕಾರಕ್ಕೆ ಮಾತ್ರ ಅಭಿವೃದ್ಧಿಯ ಕೆಲಸ. ಯಾಕಪ್ಪ ಅಂತಂದ್ರೆ ರೈತರಿಗೆ ಜೀವ ತೆಗೆಯಂಥ ಕೆಲಸ. ಯಾಕಪ್ಪ ಅಂತಂದ್ರೆ ಮೊನ್ನೆ ತಾನೇ ಒಂದು ತಿಂಗಳಿಂದ ಮಳೆ ಆಗಿತ್ತು. ಮಳೆ ಆದ ತಕ್ಷಣ ಬರೀ ಮಳೆ ನೀರಿಗೆ ಒಂದು ಕೆನಾಲ ಚಿರಕಾಲುವೆ ಹೊಡ್ಕೊಂಡು ಹೋಗಿ ಜನರಿಗೆ ಹೊಲಗೊಳಗಾದ ನೀರು ನುಗ್ಗತಕ್ಕಂಥ ಕೆಲಸ ಆಗಿತ್ತು. ಯಾಕಪ್ಪ ಬೆಳೆ ಹಾನಿನೂ ಆಗಿತ್ತು. ಇದೇ ಉದ್ದೇಶಕ್ಕೋಸ್ಕರ ನಾವೇನು ಅಂಬೇಡ್ಕರ್ ಸೇನೆ ಜಿಲ್ಲಾ ಸಮಿತಿ ಹಾಗೂ ಆಲ್ಮೇಲೆ ತಾಲೂಕು ಸಮಿತಿ ಎಲ್ಲ ಜಿಲ್ಲಾ ಸಂಘಟನೆ ಸಂಚಾಲಕರು ಜಿಲ್ಲಾ ಉಪಾಧ್ಯಕ್ಷರು ದೇಹರಿಪುರಿ ತಾಲೂಕು ಆಗಿರ್ತಕ್ಕಂಥ ಎಲ್ಲ ತಾಲೂಕು ಅಧ್ಯಕ್ಷರು ಕೂಡ ಕೂಡಿ ಕೃಷ್ಣಾ ಭಾಗ್ಯ ಜಲ ನಿಗಮ ಇಲಾಖೆಗೆ ಹೋಗಿ ನಾವು ಮನವಿ ಮಾಡಿಕೊಂಡಾಗ 4-5 ಸರ್ತಿ ನಾವು ಮನವಿ ಪತ್ರ ಕೊಟ್ಟಾಗ ಯಾವುದೇ ರೀತಿ ಅದು ಆ್ಯಕ್ಷನ್ ಆಗಿರಲಿಲ್ಲ. ನಾವು ಹೋಗಿ ಸರ ಹಿಂಗೆಲ್ಲ ಇದು ಕಾಮಗಾರಿ ಕಳಪೆ ಕಾಮಗಾರಿ ಆಗ್ಯದ, ಇದೊಂದು ಕೂಡಲೇ ಸ್ಥಗಿತಗೊಳಿಸಿರಿ ಸರ, ಇದು ವರ್ಕ್ ಸರಿಯಾಗಿ ಆಗಿಲ್ಲ ಅಂದ ತಕ್ಷಣ ಅಲ್ಲಿರ್ತಕ್ಕಂಥ ಕಾರ್ಯಪಾಲಕ ಅಭಿಯಂತರರು ರವೀಂದ್ರನಾಥ್ ಕುಲಕರ್ಣಿ ಅವರು ಹಾಗೂ ಎಡಬ್ಲಿ ಸೋನಾವಣಿ ಉಜ್ವಲ್ ಸೋನಾವಣಿ ಅನ್ನತಕ್ಕಂಥ ಮತ್ತು ಕುಂಬಾರವು ಎಡಬ್ಲಿ ಇವರೆಲ್ಲ ಎಲ್ಲರೂ ಕೂಡಿ ಏನಪ್ಪ ಅಂತಂದ್ರೆ ಬೆದರಿಕೆ ಹಾಕ್ತಾರೆ. ಏ ನಿನ್ನ ಕೆಲಸ ಅಲ್ಲ ಇದು, ನಿನ್ನ ವರ್ಕ, ನೀನು ಏನು ಕೆಲಸ ಮಾಡ್ಬೇಕು ಅದು ಮಾಡು, ನೀ ಯಾರನ್ನು ಕೇಳಕ್ಕ, ನಿಮ್ಮ ಜಾತಿಯವ್ರು ಇದೇ ಮಾಡ್ತೀರ ಅನ್ನತಕ್ಕಂಥ ಕೆಲವೊಂದು ಅವಾಚ್ಯ ಶಬ್ದಗಳು ನಮಗೆ ನಿಂದಿಸಿರ್ತಾರೆ. ಅದು ಆದ ತಕ್ಷಣ ಕೂಡಲೇ ಅವತ್ತಿನ ದಿವಸನೇ ನಾನು ಮಾನ್ಯ ಪಿ ಎಸ್ ಸಾಹೇಬರು ಸಿಂಧಿಗೆ ಅವ್ರಿಗೆ ಒಂದು ಮನವಿ ಮಾಡ್ತೇನೆ. ಯಾಕಪ್ಪ ಅಂತಂದ್ರೆ ನಮ್ಗೆ ಅವಾಚ್ಯ ಶಬ್ದದಿಂದ ಬೈದಾರ, ನಮಗೊಂದು 18 ಸೀಟ್ ಕೇಸ್ ತಗೋರ್ ಸಾವಿರ, ನಾವು ಹಿಂಗೆ ಅಭಿವೃದ್ಧಿಗೆ ಸಂಬಂಧ ನಾವು ಹೋಗ್ಯಾದ ನಾವು ಪ್ರಶ್ನೆ ಮಾಡಿದಾಗ ನಮ್ಗೆ ಜಾತಿ ನಿಂದೆ ಮಾಡಿರ್ತಕ್ಕಂಥ ಒಂದು ಮಾತು ಹೇಳಿದ್ದೆ. ಹಾಗಾಗಿ ಅದು ಇಲ್ಲಿವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ನಾವು ಮನವಿ ಮಾಡ್ಕೋತಾ ಇದೀವಪ್ಪ ಅಂತಂದ್ರೆ ಅಭಿವೃದ್ಧಿ ಆಗಬೇಕು ಆಗಲಿ ಬೇಡನಲ್ಲ, ನಮ್ದು ಏನು ತಕರಾರು ಇಲ್ಲ. ಅಭಿವೃದ್ಧಿ ಒಳ್ಳೆ ಗುಣಮಟ್ಟದಿಂದ ಆಗಿರಬೇಕು ಮತ್ತು ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ಬಿಲ್ಲನ್ನು ಮಾಡಬೇಕು, ಸ್ಪಾಟಿಗೆ ಬಂದು ಎಲ್ಲ ನೋಡ್ಕೋಬೇಕು, ಸ್ಪಾಟ್ ವಿಸಿಟ್ ಮಾಡಬೇಕು. ಅವ್ರು ಯಾವುದೇ ರೀತಿ ಸ್ಪಾಟ್ ವಿಸಿಟ್ ಮಾಡಿಲ್ಲ. ನೀವು ಹೋಗಿ ಬಿಟ್ಟಾಗ ಯಾರು ಅವ್ರ ಅಭಿವೃದ್ಧಿಗೆ ಈ ರೀತಿ ಕಂಪ್ಲೇಂಟ್ ಮಾಡಿದಾಗ ಅವ್ರ ಅಧಿಕಾರಿಗಳು ಯಾರು ಬರಲಿಲ್ಲ ಯಾ? ಅಲ್ಲಿ ನೋಡಿ ಸರ, ಟೋಟಲಿ ಕರ್ನೂಳಿ ಚಿಕ್ಕಸಿಂದಿಗಿ ಕೊಗಟ್ನೂರು ಅಂತ ಗ್ರಾಮದಲ್ಲಿ ಏನು ಕೆರಲ್ ವರ್ಕ್ ಆಗಲಾಗ್ತದಲ್ರಿ, ಅಲ್ಲಿ ಎಲ್ಲ ರೈತರದು ಅದು ಅಬ್ಜೆಕ್ಷನ್ ಇದೆ. ಏನಪ್ಪಾ ಅಂತಂದ್ರೆ ನೀವು ವರ್ಕ್ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಕಿತ್ತಿಸ್ ಮೂರ್ನಾಲ್ಕು ಸರ್ತಿ ಕಿತ್ತಿಸಿ ವರ್ಕ್ ಮಾಡಿದ್ದಾರೆ. ಹಾಗಾಗಿ ನಾವು 3-4 ಸರ್ತಿ ನಮ್ಮ ರೈತರು ಬಂದು ಮನವಿ ಮಾಡ್ಕೊಂಡ್ರು ಯಾವುದೇ ರೀತಿಯಾದಂಥ ಕಾರ್ಯಪಾಲಕ ಅಭಿಯಂತರರು ಇದಕ್ಕೆ ಸ್ಪಂದನೆ ಮಾಡಿಲ್ಲ. ಮತ್ತು ಯಾರಾದರೂ ದಲಿತರು ಹೋದ ತಕ್ಷಣ ಅವ್ರು ದಲಿತರು ಮನುಷ್ಯರೇ ಇರಲ್ಲ ಅನ್ನೋ ರೀತಿಯಿಂದ ಎ ಡಬ್ಲ್ಯೂ ಇದ್ದಾರೆ, ಒಬ್ರು ಉಜ್ವಲ್ ಸೋನಾವಣಿ ಕುಂಬಾರ್ ಅಂತಿದ್ದಾರೆ ಮತ್ತು ಇವರು ರವೀಂದ್ರನಾಥ್ ಕುಲಕರ್ಣಿ ಅಂತಿದ್ದಾರೆ. ಇವ್ರು ಜಾತಿ ನಿಂದನೆ ಮಾಡ್ತಿದ್ದಾರೆ ಮತ್ತು ಯಾರೇ ಲೀಡರ್ ಹೋಗಿ ಕೇಳಿದ್ರಪ್ಪ ಅಂತಂದ್ರೆ ಅದ್ರ ಬಗ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ಸರ್. ಅಲ್ಲಿ ಶಾಸಕರ ಗಮನಕ್ಕೆ ಶಾಸಕರ ಗಮನಕ್ಕೆ ಇದು ಬಂದಿಲ್ಲ ಸರ್. ಯಾಕಪ್ಪ ಅಂತ ಮೊದಲೇ ಹಿಂದೆ ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶ್ ಕೂಸೂರು ಸಾಹೇಬರು ಇದ್ರ ಬಗ್ಗೆ ಒಳ್ಳೆ ಅಭಿವೃದ್ಧಿ ಆಗಲಿ ಅಂತ ಅವ್ರ ಮಾತು, ಮತ್ತೆ ಅವ್ರದ್ದೇನಿಲ್ಲ. ಯಾಕಪ್ಪ ಅಂದ್ರೆ ಅಭಿವೃದ್ಧಿ ಆಗಲಿ ಅಂತ ಹೇಳಿದ್ರು, ಇವರು ಅಭಿವೃದ್ಧಿ ಮಾಡ್ತಾ ಇಲ್ಲ ಸರ್. ಯಾಕಪ್ಪ ಅಂದ್ರೆ ಅದ್ರ ಬದಲಾಗಿ ಗುತ್ತಿಗೆದಾರರ ಹಣ ತುಂಬಿಸ್ಲಾಗ್ತಾರೆ, ಇವ್ರು ಅವ್ರ ಜೇಬನ್ನು ತುಂಬಿಸ್ಲಾಗ್ತಾರೆ. ಅಭಿವೃದ್ಧಿ ಮಾಡ್ತಾ ಇಲ್ಲ, ರೈತರ ಜೀವ ಕಾಪಾದ್ ಮಾಡತ್ತೆ ಸರ್, ಬೆಳೆಹಾನಿನೂ ಆಗ್ಲಾಗತ್ತಾವ. ಯಾಕಪ್ಪ ಅಂದ್ರೆ ಇದು 2 ಸರ್ತಿ ನಮ್ಮ ಮನವಿ ಮಾಡಿದ್ರು ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಲಾಸ್ಟ್ ನಮ್ಮ ಎಲ್ಲ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿ ಅವ್ರು ಎಲ್ಲರೂ ಕೂಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಕ್ ಬಂದ್ವಿ ಸರ್. ಸರಿ, ಏನತ್ತು ಬರೀ ಕೊಡತ್ರಿ? ಏನಿಲ್ಲ ಸರ್, ಅಭಿವೃದ್ಧಿ ಆಗ್ಬೇಕು ನಮ್ಮ ಕೆನಾಲ್ ವರ್ಕ್. ನಮ್ಮ ಹಳ್ಳಿ ಏನು ಕೊಗಟ್ನೂರು ಕೆನಾಲ್ ಕೊಗಟ್ನೂರು ಕನ್ನೊಳ್ಳಿ ಏನು ಗ್ರಾಮದಾಗ ಆದ್ರೆ ಸರ್ ಕೆನಾಲ್ ವರ್ಕ್ ಅಭಿವೃದ್ಧಿ ಆಗ್ಬೇಕು. ಯಾಕಪ್ಪ ಅಂತಂದ್ರೆ ಗುಣಮಟ್ಟದಿಂದ ಈಗಿನ ಗುತ್ತಿಗೆದಾರ ಕ್ರಮ ಕೈಗೊಳ್ಬೇಕು. ಗುತ್ತಿಗೆದಾರರ ಲೈಸೆನ್ಸ್ ರದ್ದ ಆಗ್ಬೇಕು ಸರ್ ಮೊದಲು. ಯಾಕಪ್ಪ ಅಂತಂದ್ರೆ ಅತಿ ಕಳಪೆಯಿಂದ ಮಾಡಿದಾರ, ಗುತ್ತಿಗೆದಾರರ ಲೈಸೆನ್ಸ್ ರದ್ದ ಆಗ್ಬೇಕು ಮತ್ತು ರವೀಂದ್ರನಾಥ್ ಕುಲಕರ್ಣಿ ಮತ್ತು ಎ ಡಬ್ಲ್ಯೂಗಳ ಮೇಲೆ 18 ಸಿಟಿ ಕೇಸ್ ದಾಖಲಾಗಬೇಕು. ಮತ್ತು ಇನ್ನೂ 15 ದಿನಗಳಲ್ಲಿ ಏನಾದರೂ ಇದು ಕಾರ್ಯರೂಪಕ್ಕೆ ಬರಲಿಲ್ಲಪ್ಪ ಅಂತ ಮಾನ್ಯ ಜಿಲ್ಲಾಧಿಕಾರ ಕಾರ್ಯಾಲಯ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವಂಥ ಕೆಲಸ ನಾವು ಅದು ಅಭಿವೃದ್ಧಿ ಆಗೋವರೆಗೂ ಮತ್ತು 18 ಸಿಟಿ ಕೇಸ್ ದಾಖಲಾಗೋವರೆಗೂ ನಾವು ಈ ಹೋರಾಟವನ್ನು ಹಿಂತೋಕೊಳ್ಳೋದಿಲ್ಲ. ಈಗ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟು ನೆಕ್ಸ್ಟ್ 15 ದಿನ ನೋಡ್ತೀವಿ ಸರ್. ಅದು 15 ದಿನ ಆಗ ಪರಿಶೀಲನೆ ಆಗಲಿಲ್ಲಪ್ಪ ನಾವು ಧರಣಿ ಸತ್ಯಾಗ್ರಹ ಕೊಡ್ತೀವಿ. ಹೆಸರು ಹೇಳ್ರಿ?
ಮಹಾವೀರ ಸುಲ್ಪಿ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರು. ಪ್ರಮುಖವಾಗಿ ನಾವು ಅಂಬೇಡ್ಕರ್ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಏನು ಈ ಕಳಪೆ ಕಾಮಗಾರಿ ಕೆನಾಲ್ ಕೆಲಸ ಕೊಕಟ್ನೂರು ಮೇನ್ ಕೆನಾಲ್ನಿಂದ ಚಿಕ್ಕಸಿಂದಿಗಿಂದ ಹಾಗೂ ಕನ್ನಡ ಕಿರುಕಾಲುವೆ ನಿರ್ಮಾಣವಾಗ್ತಿದ್ದು ಇದು ಗುತ್ತಿಗೆದಾರರು ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ಅತಿ ಕಳಪೆ ಮಟ್ಟದ ಒಂದು ಕಾಮಗಾರಿ ಆಗಬೇಕಾದ್ರೆ ಅದಕ್ಕೊಂದು ನೀಲನಕ್ಷೆ ಇರುತ್ತೆ, ರೂಪುರೇಷೆ ಇರುತ್ತೆ, ಇದೇ ರೀತಿಯಾದ ಕಾಂಕ್ರೀಟನ್ನು ಬೆಳೆಸಬೇಕು, ಇದೇ ರೀತಿಯಾದ ಸಿಮೆಂಟನ್ನು ಬೆಳೆಸಬೇಕು, ಇಷ್ಟು MM ಕಬ್ಬಿಣವನ್ನೇ ಬೆಳೆಸಬೇಕು, ಈ ರೀತಿಯಾಗಿ ಒಂದು ಕಾಲುವೆಗೆ ಒಂದು ರೂಪುರೇಷೆ ಇರುತ್ತೆ. ಅದನ್ನು ಹೊರತುಪಡಿಸಿಯೂ ಕೂಡ ಅತಿ ಅತ್ಯಂತ ಕಳಪೆ ಮಟ್ಟದಲ್ಲಿ ಏನಂದರೆ ಕಾಲುವೆ ರೆಡಿ ಆದ ತಕ್ಷಣ ನೀರು ಹರಿದು ಹೋದರೆ ಆ ಕಾಲುವೆ ಕಿತ್ತು ಹೋಗಬೇಕು, ಆ ರೀತಿ ಕಳಪೆ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾವು ಪ್ರಶ್ನೆ ಮಾಡಿದಾಗ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಅವಚ್ಯವಾಗಿ ಮಾತನಾಡೋದಲ್ಲ ಅಥವಾ ಧಮಕಿ ಹಾಕೋ ರೀತಿಯಲ್ಲಿ ಅವರು ನಮಗೆ ಮರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಇದರ ಬಗ್ಗೆ ನಾವು ಅಧಿಕಾರಿಗಳ ಗಮನಕ್ಕೆ ತಂದರೂ ಅವರು ಯಾವುದೇ ರೀತಿ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡುತ್ತಿಲ್ಲ. ಏನಪ್ಪ ಅಂದರೆ ನೀವು ಸಂಘಟನೆಯವರು ಬರೀ ನೀವು ಕೆಲಸ ನಿಲ್ಸೋನ ಕೆಲಸ ನಿಲ್ಸೋ ಕೆಲಸ ಮಾಡ್ತಾ ಇದ್ದೀರಾ, ಇದು ಕಾಮಗಾರಿ ಚೆನ್ನಾಗಿ ನಡೆದಿದೆ ಅನ್ನೋ ರೀತಿ ಒಂದು ನಿರುತ್ಸಾಹದ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಬಟ್ ಇದು ಅಲ್ಲಿ ರೈತರ ಒತ್ತಾಸೆ ಕೂಡ ಇದೆ, ಏನು ಈ ಸರ್ಕಾರದಿಂದ ಹಣ ಮಂಜೂರಾಗಿ ಈ ಕಾಲುವೆ ಕೆಲಸಗಳು ನಡೀತಾ, ಇದು ಗುಣಮಟ್ಟದಿಂದ ಆಗಬೇಕು, ಇದರಿಂದ ಈ ಕೆಲಸ ಕಾರ್ಯಗಳು ಗುಣಮಟ್ಟದಿಂದ ಆಗಬೇಕು, ಈ ರೈತರ ಕಾಲುವೆಗಳು ಸರಿಯಾಗಿ ಆದಾಗ ಮಾತ್ರ ಅವು ರೈತರ ಜಮೀನುಗಳಿಗೆ ನೀರು ಹೋಗಿ ತಲುಪಲಿಕ್ಕೆ ಸಾಧ್ಯವಾಗುತ್ತದೆ. ಇವೇನು ಕಳಪೆ ಕಾಮಗಾರಿಯಿಂದ ಈ ಕಾಲುವೆಗಳು ಕೆಟ್ಟು ಹೋದರೆ ಮುಂದೆ ಆ ರೈತರಿಗೆ ಜಮೀನುಗಳಿಗೆ ಸರಿಯಾಗಿ ನೀರು ತಲುಪುವುದಿಲ್ಲ, ಈ ಕೆಲಸನೂ ವ್ಯರ್ಥವಾಗಿ ಹೋಗುತ್ತದೆ. ಮತ್ತಿದು ಸರ್ಕಾರದ ಬೊಕ್ಕಸಕ್ಕೆ ನಷ್ಟವಾಗಿರುವ ಕಾರಣದಿಂದ ಈ ಇದರ ಕ್ರಮವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಗುತ್ತಿಗೆದಾರರಿಗೆ ಬಿಲ್ ತಡೆ ಹಿಡಿಯಬೇಕು, ಸರಿಯಾದ ರೀತಿಯ ಗುಣಮಟ್ಟದ ಕೆಲಸವನ್ನು ತೆಗೆದುಕೊಳ್ಳಬೇಕು. ಅದೇ ರೀತಿಯಾಗಿ ಏನು ಈ ಭ್ರಷ್ಟ ಅಧಿಕಾರಿಗಳಿದ್ದಾರೆ, AW ಆನಂದ್ ಕುಂಬಾರ್ ಹಾಗೂ AW ಉಜ್ವಾನ್ ಸೇನಾನಿ ಇವರನ್ನ ಕೆಲಸದಿಂದ ವಜಾಗೊಳಿಸಬೇಕಂತೇಳಿ ನಾವು ಈ ಅಂಬೇಡ್ಕರ್ ಸೇನೆ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ. ಪಂಕಜ್ ನಾಯ್ಕೋಡಿ, ಗೌರವ ಅಧ್ಯಕ್ಷರು ಆಲ್ಮೇಲೆ. ಆಗದೇ ಇರುವಂತ ರೀತಿಯಲ್ಲಿ ತಡೆ ಹಿಡಿಯಬೇಕು, ಮುಂದೆ ಇದೇನು ಅದ ಆಗದೆ ಇದ್ರೆ ನಾವು ಅಂಬೇಡ್ಕರ್ ಸೇನೆ ಅಂತ ಉಗ್ರವಾದ ಹೋರಾಟ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೇವೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮೂಲಕ ಈ ಒಂದು ಟಿವಿಜಿಯಲ್ನ ಭ್ರಷ್ಟಾಚಾರದ ವಿರುದ್ಧ ಈ ಹೋರಾಟಕ್ಕೆ ಆಗಮಿಸಿದಂತ ಎಲೆಕ್ಷನ್ ಆಗ್ತಾ ಇದೆ, DC ಅವ್ರ ಗಮನಕ್ಕೆ ಬಂದ್ರೆ.